Welcome to all previous year MCOM students in the online class on the subject Advanced Cost Accounting. We were solving the problems on process costing. So almost today I am finishing the process costing chapter from my side, and you will get another one or two problems for homework, that is for practice session. So today I'm coming to the last variety problem, that is, you know, seventh variety problem. So far we have solved six different varieties of problems, and similar kind problem I think you have solved 2 to 3 homework problem, that is for practice purpose, and you have to complete at home. So when the, you know, I may check the book also, fine. So I'll come to the last problem of process costing, that is the last variety. Here, what the specialty of today's class problem is, almost, you know, it's a little similar to the previous class problem. In the last class problem, we are given with the opening and closing stock only in process 2 and process 3. But today's class, opening stock and closing stock is given from the beginning itself, from the first process itself. If opening stock and closing stocks are given in the first process itself, how to evaluate, how to value the opening and closing stock? And you know the principle that we need to take the transfer price or previous process transfer price, correct? But ಇಲ್ಲಿ ಏನಾಯ್ತು, ಫಸ್ಟ್ ಪ್ರೋಸೆಸ್ ಅಲ್ಲೇ ನಮಗೆ ಓಪನಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ಕೊಟ್ಟ ಕಾರಣ ಪ್ರೀವಿಯಸ್ ಪ್ರೋಸೆಸ್ ಎಲ್ಲ ಇದೆ? ಪ್ರೀವಿಯಸ್ ಪ್ರೋಸೆಸ್ ಇಲ್ಲ. ಸೊ ಹಾಗಾಗಿ ಇವತ್ತಿನ ಕ್ಲಾಸಿನ ಪ್ರಾಬ್ಲಮ್ ಸ್ಪೆಷಾಲಿಟಿ. ಓಕೆ, ಆ್ಯಂಡ್ ಫಾರ್ ದಿ ವೈಲ್ ಪ್ರಿಪೇರಿಂಗ್ ದ ಸೆಕೆಂಡ್ ಪ್ರೋಸೆಸ್, ನಿಮ್ಗೆ ಗೊತ್ತು ಹೌ ಟು ವ್ಯಾಲ್ಯೂ ದ ಸ್ಟಾಕ್. ಫಾರ್ ಪ್ರೋಸೆಸ್ ಟು ವಿ ಹ್ಯಾವ್ ಟು ಕನ್ಸಿಡರ್ ದಿ ಟ್ರಾನ್ಸ್ಫರ್ ಪ್ರೈಸ್ ಆಫ್ ದ ಪ್ರೀವಿಯಸ್ ಪ್ರೋಸೆಸ್. ಸಪೋಸ್ ಗೆ ಪ್ರೋಸೆಸ್ ಬಿ ಅಕೌಂಟ್ ಮಾಡುವಾಗ ಪ್ರೋಸೆಸ್ ಎ ತಗೊಳ್ತಾನೆ ಟ್ರಾನ್ಸ್ಫರ್ ಪ್ರೈಸ್ ಅಲ್ವಾ. ಪ್ರೋಸೆಸ್ ಎ ಅಕೌಂಟ್ ಅಲ್ಲಿ ಓಪನಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ಕೊಟ್ಟರೆ ಏನ್ ಮಾಡಬೇಕು? So I will address this issue in the today's class. Okay, now look at the problem. I'll share you the problem. I'll share the PPT now. Okay, hope you can see my PPT. Yeah, a product of a company passes through three different processes, A, B, and C. Okay, A, B, C are the three different processes. It is ascertained from the past experiences that the loss in each process is incurred as under. So, in case of process A, 2%, process B, 5%, and in case of process C, 10%. What is this? This is nothing but it is ascertained from the past year experience. Past year experience. ಏನ ಇದೆ ಹಾಗಂದ್ರೆ? What do you mean by normal loss? Normal loss ಹೇಳಿದ್ರೆ ಏನು ನಿಮ್ಗೆ ಗೊತ್ತು? What do you mean by normal loss? Normal loss, it is a loss which is expected from the past experience. ಕರೆಕ್ಟ್ ಅಲ್ಲ? ಸೊ ಹಾಗಿದ್ರೆ 2%, 5% and 10% from process C are nothing but, this is normal loss, are nothing but normal loss. ಹಾಗಿದ್ರೆ normal loss ಏನಂತ ಗೊತ್ತಾಯ್ತು? Normal loss ಇದ್ದ ಕಾರಣ you may get abnormal loss or abnormal gain. ಅದು ಗೊತ್ತು ನಿಮಗೆ, ಫೈನ್. ಲೆಟ್ಸ್ ಗೋ ಫರ್ದರ್, ಮೂವ್ ಆಗೋಣ. ದ ಪರ್ಸೆಂಟೇಜ್ ಆಫ್ ಲಾಸ್ ಇನ್ ಈಚ್ ಕೇಸ್ ಈಸ್ ಕಂಪ್ಯೂಟೆಡ್ ಆನ್ ದ ಬೇಸ್ ಆಫ್ ನಂಬರ್ ಆಫ್ ಯೂನಿಟ್ಸ್ entering the process concerned. I think there is nothing special in this, because we know while calculating the loss, now we can calculate the loss on the input. Input, there are, if there are two inputs, we will consider both the inputs. Alwa? Okay. So how is the number of units entering in the process is nothing but that is input. Sorry. Next, the loss of each process has a scrap value. Notice scrap value kotta anta helidre, problem only scrap value ide anta helidre, that is nothing but the normal loss. So ಸ್ಕ್ರಾಪ್ ನಾರ್ಮಲ್ ಲಾಸ್ ಎರಡು ಒಂದೇ, ನಿಮ್ಗೆ ಗೊತ್ತು ಸ್ಕ್ರಾಪ್ ನಾರ್ಮಲ್ ಲಾಸ್ ಎರಡು ಒಂದೇ ಅಲ್ವಾ. ಓಕೆ, ದ ಲಾಸ್ ಆಫ್ ಪ್ರೋಸೆಸ್ ಎ ಅಂಡ್ ಬಿ ಸೋಲ್ಡ್ ಎಟ್ ರುಪಿ ಒನ್ ಪರ್ ಯುನಿಟ್. ಏನಿದು, ಇನ್ ಕೇಸ್ ಆಫ್ ಎ ಅಂಡ್ ಬಿ ನಾರ್ಮಲ್ ಲಾಸ್ ಈ ಸೋಲ್ಡ್ ಎಟ್ ರುಪಿ ಒನ್ ಪರ್ ಯುನಿಟ್. ಲಿಸನ್ ಕೇರ್ಫುಲ್ಲಿ, ನಾವು ಇದೇ ಪ್ರಾಬ್ಲಮ್ ಸ್ವಲ್ಪ ಇಲ್ಲಿ ಚೇಂಜ್ ಮಾಡ್ತೇನೆ. ಹೇಗಂತ ಹೇಳಿದ್ರೆ, ಲಾಸ್ ಆಫ್ ಪ್ರೋಸೆಸ್ ಎ ಅಂಡ್ ಬಿ ಈ ಸೋಲ್ಡ್
at rupees 100 per 100 units anta kodtirana kelkolli the loss of process A and B is sold at rupees 100 per 100 units yen hagandre eno this 100 rupees is applicable for every 100 units now en madbeku anta case alli en madbeku 400 units kottavaga problem bartade exam alli problem exam alli hige baro chance untu nanu helidnalla process A is A and B is sold at rupees 100 per 100 units ಇಲ್ಲಿ ಎಕ್ಸ್ಟ್ರಾ ಏನ್ ಕೊಟ್ಟೆ ಪರ್ ಹಂಡ್ರೆಡ್ ಯೂನಿಟ್ಸ್ ಕೊಟ್ಟ ಕಾರಣ ಏನ್ ಮಾಡ್ಬೇಕಂದ್ರೆ ವಾಟ್ ಎವರ್ ದ ರೇಟ್ ಗಿವನ್ 100 ರುಪೀಸ್ ಕೊಟ್ಟ 100 ನನಗೆ 100 ರುಪೀಸ್ ಹೇಳಿದೆ ಅಂಡ್ ದಿಸ್ 100 ರುಪೀಸ್ ಅಪ್ಲಿಕೇಬಲ್ ಫಾರ್ 100 ಯೂನಿಟ್ಸ್ ಸೊ ಡಿವೈಡ್ ಬೈ 100 ಸೊ ದಟ್ ವಿಲ್ ಗೆಟ್ ರುಪೀ 1 ರುಪೀಸ್ 100 ಡಿವೈಡ್ ಬೈ 100 ಯೂನಿಟ್ಸ್ ಇದು ಯಾವಾಗ ಮಾಡ್ಬೇಕು ನಾವು ವೆನ್ ಯು ಆರ್ ಗಿವನ್ ವಿತ್ ಅ ಸೆಂಟೆನ್ಸ್ ಲೈಕ್ ಪರ್ 100 ಯೂನಿಟ್ಸ್ ಸಪೋಸ್ ಹೀಗೆ ಕೊಡ್ತೀನಿ ನಾನು ಎ ಲಾಸ್ ಆಫ್ ಪ್ರೋಸೆಸ್ ಎ ಈಸ್ ಸೋಲ್ಡ್ ಅಟ್ ರುಪೀಸ್ 50 ಪರ್ 100 ಯೂನಿಟ್ಸ್ ಆಗ ಏನು ಮಾಡ್ತೀರಿ Rupees 50 helidane and rupees 50 is applicable for every 100 units so divide by 100 units so you will get 50 paise athaita so per 100 units kottavaga whatever the amount given the problem divide by 100 maduvaga namge you will get rate per unit one unit ge sigutte namge you will get rate per unit one unit ge sigutte so I think here there is no issue straight away is given rupee 1 per unit is given namge innond variety helide yak anta helidre आ रीति एग्जाम बरबू ओके एंड दैट अ प्रोसेस सी एट रुपीस फोर पर यूनिट फॉर एवरी वन यूनिट के फोर रुपीस ओके नान ही कोट्रेगे प्रोसेस सी इज सोल्ड रुपीस 400 रुपीस 400 फॉर एवरी 100 यूनिट्स अंत रुपीस 400 हागे ना रुपीस 400 एंड इट इस गिवन फॉर एवरी 100 यूनिट्स कारण डिवाइड बाय 100 में फोर रुपीस बरते I think this is clear. The company gives you the following information for the month of July 2020. Okay, 2,000 units were units of crude material were introduced to process A at rupees 8 per unit. So this is nothing but the first entry in case of process A. Two input within bracket raw material units column 2,000. 2,000 into 8. 16,000 rupees is nothing but input amount. Besides this, the following were the other expenses. Okay. Material cost 8,000, labor cost to works expenses process A alli, process B alli, process C alli kottidane fine. Ella rupees anta helidre nodi. Artham aagli problem rupees. Nodi illinda nimge unit start aitu nodi units anta mention madidru kanta untala. Idu units andre illi helidallavu enta idu idallavu sa units sariyala nodi. Output units 1950, 1925 and 1590. And stock July 1st to July 31st new month date notre gottagutte first is opening stock end irudu closing stock so agide July 1st opening stock 200 units 300 units 500 units closing stock ki baruvaga 150 units 400 units and here no closing stock fine and stock valuation as well as on 1st July per unit kodidane enidu this is you have to value the opening stock at the given rate rate kodidane illi opening stock ki rate kodidane ಕೊಡದೇ ಇದ್ರೆ ನಿಮಗೆ ಏನು ಮಾಡಬೇಕು ಗೊತ್ತು ಕೊಡದೇ ಇದ್ರೆ ಪ್ರೀವಿಯಸ್ ಪ್ರೋಸೆಸ್ನ ಟ್ರಾನ್ಸ್ಫರ್ ಪ್ರೈಸ್ ತಗೊಂಡು ಫಾರ್ ಬೋತ್ ಓಪನಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ವಿ ಹ್ಯಾವ್ ಟು ಟೇಕ್ ದಿ ಪ್ರೀವಿಯಸ್ ಪ್ರೋಸೆಸ್ ಟ್ರಾನ್ಸ್ಫರ್ ಪ್ರೈಸ್ ಬಟ್ ಇಲ್ಲಿ ಓಪನಿಂಗ್ ಸ್ಟಾಕ್ ಗೆ ಕೊಟ್ಟಿದ್ದಾನೆ ಸೊ ಓಪನಿಂಗ್ ಸ್ಟಾಕ್ ಇಸ್ ವ್ಯಾಲ್ಯೂಡ್ ಇನ್ ಕೇಸ್ ಆಫ್ ಪ್ರೋಸೆಸ್ ಎ 8 ರೂಪೀಸ್ 19 ಅಂಡ್ ಇನ್ ಕೇಸ್ ಆಫ್ ಪ್ರೋಸೆಸ್ ಬಿ 8 ರೂಪೀಸ್ 27 ಅಂಡ್ ಇನ್ ಕೇಸ್ ಆಫ್ ಪ್ರೋಸೆಸ್ ಸಿ 36.5 ಸರಿಯಲ್ಲ ದೆನ್ ಸ್ಟಾಕ್ ಆನ್ 31st ಜುಲೈ 2020 ಆರ್ ಟು ಬಿ ವ್ಯಾಲ್ಯೂಡ್ ಅಟ್ ಎ ಕಾಸ್ಟ್ ಅಟ್ ಎ ಕಾಸ್ಟ್ ಆಸ್ ಶೋನ್ ಬೈ ಮಂತ್ ಪ್ರೊಡಕ್ಷನ್ ಅಕೌಂಟ್ ಓಕೆ ನಿಮಗೆಲ್ಲ ಗೊತ್ತು ಕಾಸ್ಟ್ ಪ್ರೊಡಕ್ಷನ್ ಈಸ್ ಟು ಬಿ ಕನ್ಸಿಡರ್ಡ್ ಕಾಸ್ಟ್ ಪ್ರೈಸ್ ಈಸ್ ಟು ಬಿ ಕನ್ಸಿಡರ್ಡ್ ಫಾರ್ ಇವ್ಯಾಲ್ಯುಯೇಟಿಂಗ್ ದ ಫಾರ್ ವ್ಯಾಲ್ಯೂಯಿಂಗ್ ದ ಸ್ಟಾಕ್ ಆಸ್ ಪರ್ ಕಾಸ್ಟ್ ಅಕೌಂಟೆಂಟ್ ಕಾಸ್ಟಿಂಗ್ ಸಿಸ್ಟಮ್ ಅಲ್ಲಿ ಸ್ಟಾಕ್ಸ್ ಆರ್ ಆಲ್ವೇಸ್ ವ್ಯಾಲ್ಯೂಡ್ ಅಟ್ ಕಾಸ್ಟ್ ಪ್ರೈಸ್ ಕಾಸ್ಟ್ ಪ್ರೈಸ್ ಹೇಳಿದ್ರೇನು ಕಾಸ್ಟ್ ಆಫ್ ಪ್ರೊಡಕ್ಷನ್ ಪರ್ ರೇಟ್ ಅದನ್ನೇ ಇಲ್ಲಿ ಹೇಳಿದ್ದು ಪ್ರೊಡಕ್ಷನ್ ಅಕೌಂಟಿನ ಕಾಸ್ಟ್ ಎಷ್ಟು ಬರುತ್ತೆ ನೋಡಿ ಅಂತ ನೋಡಿ ಕಾಸ್ಟ್ ಆಸ್ ಶೋನ್ ಬೈ ಮಂತ್ ಪ್ರೊಡಕ್ಷನ್ ಅಕೌಂಟ್ ನಥಿಂಗ್ ಬಟ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಪರ್ ಯುನಿಟ್ ಓಕೆ ಸೊ ಇದು ಪ್ರಾಬ್ಲಮ್ ಸ್ವಲ್ಪ ನಿಮಗೆ ಪ್ರಾಬ್ಲಮ್ ಸ್ವಲ್ಪ ಕನ್ವಿನ್ಸ್ ಮಾಡಿದೆ ಅಂತ ಅನಿಸ್ತಾ ಉಂಟು ನನಗೆ ಸೊ ವಿ ವಿಲ್ ವರ್ಕ್ಔಟ್ ದಿ ಪ್ರಾಬ್ಲಮ್ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಓಕೆ ಐ ವಿಲ್ ಶೇರ್ ಯು ದ ವರ್ಕ್ ಬುಕ್ ನಾವ್ ಕ್ಯಾನ್ ಯು ಸಿ ದಿ ವರ್ಕ್ ಬುಕ್ ಎಸ್ ಯಾ ನಾವ್ ಕಮ್ ಟು ದಿ ಪ್ರೋಸೆಸ್
ये अकाउंट प्रोसेस ए अकाउंट डेबिट क्रेडिट फॉर्मेट निम्हे फस्ट एंट्री सामने बायट आगे टू इनपुट विदिन ब्रैकेट रॉ मटेरियल सरलवा ओके यूनिट्स लुक एट द प्रॉब्लम 2000 यूनिट्स आर इंट्रोड्यूस्ड एट रुपीज 8 सो 2000 इंटू 8 2000 इंटू 8 रुपीज सो एस्ट आयतु 8 16 थाउजेंड रुपी ओके फस्ट एंट्री आयतु इनपुट एंट्री आयतु नेक्स्ट ऐन डेबिट दि अदर एक्सपेंसेस डेबिट दि अदर एक्सपेंसेस यहाँ टू मटेरियल एंट्री माडि आमले टू डायरेक्ट लेबर ಇನ್ನೊಂದು ಟೂ ವರ್ಕ್ ಎಕ್ಸ್ಪೆನ್ಸಸ್ ಟೂ ವರ್ಕ್ಸ್ ಎಕ್ಸ್ಪೆನ್ಸಸ್ ಓಕೆ ಓಕೆ ಮಟೀರಿಯಲ್ ಅಮೌಂಟ್ ಎಷ್ಟು ನೋಡಿ ಮಟೀರಿಯಲ್ ಅಮೌಂಟ್ ಗಿವನ್ ಪ್ರೊಸೆಸ್ ಎ ಇಸ್ 8000 ಆ್ಯಂಡ್ ಡೈರೆಕ್ಟ್ ಲೇಬರ್ ಇಸ್ 12000 And work expenses is 2000. It's clearly given the problem, right? Now credit side first entry got nimge, you know, by normal loss. Percentage is to normal loss in case of process A. Normal loss in case of process A is 2%. 2% of what? 2% of input. Input is to 2000 into 2%, so 40 units. And amount is to look at the problem. Process A and process B loss of process A and B sold at rupee 1 per unit. Hagidre 1 into 40 rupees. ಕ್ಲಿಯರ್ ಇದೆಲ್ಲ ನಿಮ್ಗೆ ಆಲ್ರೆಡಿ ಪ್ರಾಬ್ಲಮ್ ತುಂಬ ಸಾಲ್ವ್ ಮಾಡಿದ್ದೇನೆ ಹಾಗೆ ಗೊತ್ತಿದ್ದೇನೆ ನಾನು ವರ್ಕಿಂಗ್ ನೋಟಲ್ಲಿ ಬರೀಲಿಕ್ಕೆ ಹೋಗಲ್ಲ ಅಲ್ಲಿ ಓಕೆ ಎಷ್ಟು ಬೇಕಷ್ಟು ಬರ್ತಿದ್ದೇನೆ ಸೊ ನಾರ್ಮಲ್ ಲಾಸ್ ಇದ್ದ ಕಾರಣ ನಿಮಗೆ ಎಬ್ನಾರ್ಮಲ್ ಲಾಸ್ ಬರೋ ಚಾನ್ಸ್ ಇರ್ಬೋದು ದೇರ್ ಇಸ್ ಎ ಚಾನ್ಸ್ ಆಫ್ ಗೆಟಿಂಗ್ ಎಬ್ನಾರ್ಮಲ್ ಲಾಸ್ ಆರ್ ಯು ಮೇ ಗೆಟ್ ಎಬ್ನಾರ್ಮಲ್ ಗೇನ್ ಆಲ್ಸೋ ಲೀವ್ ಸಮ್ ಸ್ಪೇಸ್ ನೆಕ್ಸ್ಟ್ ನಾವು ಕಮ್ ಟು ದಿ ಲಾಸ್ಟ್ ಎಂಟ್ರಿ ಬೈ ನೆಕ್ಸ್ಟ್ ಪ್ರೋಸೆಸ್ ನೇಮ್ ಅಲ್ವಾ ಕರೆಕ್ಟ್ ಅಲ್ಲ ನೆಕ್ಸ್ಟ್ ಪ್ರೋಸೆಸ್ ನೇಮ್ ಇಲ್ಲಿ ನಿಮ್ಗೆ ಒಂದು ಕ್ವಶನ್ ಕೇಳಿರ್ಬೋದು ಡೌಟ್ ಅರೈಸ್ ಆಗಿರ್ಬೋದು ಸರ್ ಯು ಹ್ಯಾವ್ ನಾಟ್ ಟೇಕನ್ ದಿ ಓಪನಿಂಗ್ ಸ್ಟಾಕ್ ಅಂಡ್ ಕ್ಲೋಸಿಂಗ್ ಸ್ಟಾಕ್ ಆಫ್ ಪ್ರೋಸೆಸ್ ಎ ಓಪನಿಂಗ್ ಸ್ಟಾಕ್ ಮತ್ತೆ ಕ್ಲೋಸಿಂಗ್ ಸ್ಟಾಕ್ ಪ್ರೋಸೆಸ್ ಎ ಕೊಟ್ಟ ಕಾರಣ ನೀವೇ ತಗೊಂಡಿಲ್ಲ ಇಲ್ಲಿ ಅಂತ ಹೇಳ್ಬೋದು ನಾನು ಯಾಕೆ ತಗೊಂಡಿಲ್ಲ ಕೇಳಿದ್ರೆ ಪ್ರೋಸೆಸ್ ಎ ಅಲ್ಲೇ ಓಪನಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ಕೊಟ್ಟ ಕಾರಣ ಹೌ ಟು ಇವ್ಯಾಲ್ಯೂಟ್ ದ ಪ್ರೋಸೆಸ್ ಎ ಮತ್ತೆ ಇದು ಓಪನಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ವ್ಯಾಲ್ಯೂ ಮಾಡಿದೆ ಹೇಳಿ ಪ್ರೀವಿಯಸ್ ಪ್ರೋಸೆಸ್ನ ಟ್ರಾನ್ಸ್ಫರ್ ತಗೊಳ್ಬೇಕು ಬಟ್ ಇಲ್ಲಿ ಏನಾಯ್ತು ಇದೇ ಫಸ್ಟ್ ಪ್ರೋಸೆಸ್ ಪ್ರೀವಿಯಸ್ ಪ್ರೋಸೆಸ್ ಇಲ್ಲ ಇಲ್ಲಿ ದೇರ್ ಇಸ್ ನೋ ಪ್ರೀವಿಯಸ್ ಪ್ರೋಸೆಸ್ ಹೇಗೆ ಇಲ್ಲವೇ ಇಲ್ಲ ಹಾಗಾಗಿ ಇಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ ನಾವು ಎ ಅಕೌಂಟನ್ನು ಮಾಡಿ ಆಮೇಲೆ ಪ್ರೋಸೆಸ್ ಎಯ ಸ್ಟಾಕ್ ಅಕೌಂಟನ್ನು ಸಪ್ರೇಟ್ ಮಾಡಬೇಕು ಹಾಗೆ ಬಿ ಅಕೌಂಟ್ ಮಾಡಿ ಪ್ರೋಸೆಸ್ ಬಿ ಎ ಸ್ಟಾಕ್ ಅಕೌಂಟ್ ಮಾಡಬೇಕು ಸಿ ಅಕೌಂಟ್ ಮಾಡಿ ಪ್ರೋಸೆಸ್ ಸಿ ಸ್ಟಾಕ್ ಅಕೌಂಟ್ ಮಾಡಿ ಆ ರೀತಿ ಮಾಡ್ಕೊಂಡು ಹೋಗುತ್ತೆ ಮಾಡಬೇಕಾಗತ್ತೆ ಇಲ್ಲಿ ಯಾವಾಗ ಇದು ವೆನ್ ಯು ಆರ್ ಗಿವನ್ ವಿತ್ ದಿ ಓಪನಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ಫಾರ್ ಫ್ರಮ್ ದಿ ಬಿಗಿನಿಂಗ್ ಪ್ರೋಸೆಸ್ ಇಟ್ ಸೆಲ್ಫ್ ಓಕೆ ಸೊ ಹಾಗಿದ್ರೆ ಈಗ ಇಲ್ಲಿ ನಾವೇನು ಮಾಡಬೇಕಂದ್ರೆ ಇದು ಟ್ರಾನ್ಸ್ಪೋರ್ಟ್ ಸ್ಟಾಕ್ ಅಕೌಂಟಿಗೆ ಹಾಕ್ತೇವೆ ಸೊ ಹಾಗಾಗಿ ಇಲ್ಲಿ ಔಟ್ಪುಟ್ ಹೇಳಿದ್ರೆ ಸ್ಟಾಕ್ ಅಕೌಂಟಿಗೆ ಹೋಗುತ್ತೆ ಬೈ ಸ್ಟಾಕ್ ಅಕೌಂಟ್ ಬೈ ಈಸ್ ಸ್ಟಾಕ್ ಅಕೌಂಟ್ ಅಂತ ಮಾಡುವ ಬೈ ಪ್ರೋಸೆಸ್ ಎ ಅಪಾಸ್ಟ್ರೋಫ್ ಎಸ್ ಈಸ್ ಸ್ಟಾಕ್ ಅಕೌಂಟ್ A apostrophe S is stock account.
ಸೊ ಏನ್ ಮಾಡ್ತಾ ಇದ್ದೇನೆ ಈಗ output of the process A is transferred to AA stock accounting kastadene so process AA stock account process A is stock account just the output kodide nodi output kodidirala nodi output is 1950 is given yes so output entry aito idu value avaglu nimge gottu balance sheet figure okay now output entry aito next eno nanna prakara according to me my stuff is Close your eyes for a while and open the eyes immediately. And get the units column total. So 2000. So it leaves are 2000. Agbeko total must be 2000. But 2000 agudilla shortage banto 10 units shortage banto. So this is nothing but abnormal loss. Okay. This is nothing but abnormal loss. ಈಗ ನೀವು ಎಬ್ನಾರ್ಮಲ್ ಲಾಸ್ ಗೆ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಬೇಕು ಹೌ ಟು ಕ್ಯಾಲ್ಕುಲೇಟ್ ಎಬ್ನಾರ್ಮಲ್ ಲಾಸ್ ವ್ಯಾಲ್ಯೂ ನಿಮಗೆಲ್ಲ ಗೊತ್ತು ರಫ್ಲಿ ನೋಡಿ ನಾನು ಟೈಪ್ ಮಾಡಲ್ಲ ಹೇಳ್ತೇನೆ ಟೋಟಲ್ ಕಾಸ್ಟ್ ಡೆಬಿಟೆಡ್ 16000 ಪ್ಲಸ್ 8000 ಡೆಬಿಟ್ ಪ್ಲಸ್ 12000 ಟೋಟಲ್ ಕಾಸ್ಟ್ ಡೆಬಿಟೆಡ್ ನೋಡಿ ಎಷ್ಟು ಬರುತ್ತೆ ನೋಡಿ ಟೋಟಲ್ ಮಾಡಿ ಸೋ 38000 ಬಂತು ಮೈನಸ್ ಸ್ಕ್ರಾಪ್ ವ್ಯಾಲ್ಯೂ ಕ್ರೆಡಿಟೆಡ್ 40 ರೂಪೀಸ್ ಮೈನಸ್ ಮಾಡಿ ಅಮೌಂಟ್ ಸೋ ಅಲ್ಲಿಗೆ 37960 ಬಂತು 37960 ಬಂತು ಅಲ್ವಾ ಡಿವೈಡ್ ಬೈ ನಾರ್ಮಲ್ ಪ್ರೊಡಕ್ಷನ್ ಇನ್ ಯೂನಿಟ್ಸ್ ನಾರ್ಮಲ್ ಪ್ರೊಡಕ್ಷನ್ ಏನು ಬರುತ್ತೆ ಫಾರ್ಮುಲಾ ಗೊತ್ತಿಲ್ಲ ನಿಮಗೆ ಎನ್ಸಿ ಎನ್ಪಿ ಡಿವೈಡ್ ಬೈ ಎನ್ಪಿ ಇಂಟು ಅಬ್ನಾರ್ಮಲ್ ಲಾಸ್ ಯೂನಿಟ್ಸ್ ಸುಮಾರು ಪ್ರಾಬ್ಲಮ್ ಸಾಲ್ವ್ ಮಾಡಿ ಆಗಿದೆಲ್ಲ ಈಗ ನಾರ್ಮಲ್ ಪ್ರೊಡಕ್ಷನ್ ಹೇಗೆ ಬರುತ್ತೆ ಇನ್ಪುಟ್ ಯೂನಿಟ್ಸ್ 2000 ಮೈನಸ್ ನಾರ್ಮಲ್ ಲಾಸ್ ಮತ್ತೆ ವೇಸ್ಟೇಜ್ ಅನ್ನ ಆಡ್ ಮಾಡಬೇಕು ವೇಸ್ಟೇಜ್ ಇಲ್ಲ ಜೀರೋ ಸೊ ಡಿವೈಡ್ ಬೈ 1960 ಡಿವೈಡ್ ಬೈ 1960 ಇಂಟು ಅಬ್ನಾರ್ಮಲ್ ಲಾಸ್ ಯೂನಿಟ್ಸ್ ಅಲ್ವಾ 37960 ಡಿವೈಡ್ ಬೈ 1960 ಇಂಟು ಅಬ್ನಾರ್ಮಲ್ ಲಾಸ್ ಯೂನಿಟ್ಸ್ ಇಸ್ 10 ಸೊ ಆನ್ಸರ್ ಇಸ್ 193.67 ಬಂತು ಸೊ 194 ನೀವು ಸಪ್ರೇಟ್ ಕ್ಯಾಲ್ಕುಲೇಟ್ ಮಾಡಿ ಫಾರ್ಮಲ್ ಬಂದು ತೋರಿಸಿ ನಾನು ಯಾಕಂದ್ರೆ ಲಾಸ್ಟ್ ಪ್ರಾಬ್ಲಮ್ ಅದಕ್ಕೆ ನಾನು ತೋರಿಸ್ತಾ ಇಲ್ಲ ಓಕೆ ಫೈನ್ ಸೊ ಇಲ್ಲಿಗೆ ಪ್ರೋಸೆಸ್ ಅಕೌಂಟ್ ಮುಗಿದ್ದು ಗೆಟ್ ದಿ ಟೋಟಲ್ ಇಯರ್ ಟೋಟಲ್ ಆಲ್ಸೋ ಮಸ್ಟ್ ಬಿ 38000 ಬರಬೇಕು ಸೊ 38000 ಮೈನಸ್ ದೀಸ್ ಟು ಮೈನಸ್ ಮಾಡಿ 37000 ಬ್ಯಾಲೆನ್ಸ್ ಇದೆ 37766 ಎಟ್ ರುಪೀಸ್ ಕ್ಯಾಲ್ಕುಲೇಟ್ ಮಾಡಿ ಟ್ರಾನ್ಸ್ಫರ್ ಪ್ರೈಸ್ ಕ್ಯಾಲ್ಕುಲೇಟ್ ಮಾಡಿ ಬೇಕೇ ಬೇಕು ಎಟ್ ರುಪೀಸ್ 37766 ಡಿವೈಡ್ ಬೈ 1950 ಸೊ 19.367 ಬಂತು ಸೊ ಮೇಕ್ ಇಟ್ 19.368 ಮಾಡೋಣ 19.368 Is it clear? ಈಗ ನಾ ಎಂತ ಮಾಡಬೇಕು ಪ್ರೋಸೆಸ್ ಎಸ್ ಸ್ಟಾಕ್ ಅಕೌಂಟ್ ಪ್ರೋಸೆಸ್ ಎಸ್ ಸ್ಟಾಕ್ ಅಕೌಂಟ್ ನೋಡಿ ಇದು ಏನು ನೋಡಿ ಇಲ್ಲಿ ಇದು ಈ ಅಮೌಂಟ್ ಮತ್ತೆ ಯೂನಿಟ್ಸ್ ಎಲ್ಲಿ ಹೋಗಿ ಟ್ರಾನ್ಸ್ಫರ್ ಮಾಡಿದ್ ನಾವು ಪ್ರೋಸೆಸ್ ಎಸ್ ಸ್ಟಾಕ್ ಅಕೌಂಟ್ ಸೊ ಇದು ಬಿಕಮ್ ದಿ ಇಲ್ಲಿ ಇನ್ಪುಟ್ ಆಗತ್ತಲ್ವಾ ಸರಿ ಅಲ್ವಾ ಸೊ ಟು ಪ್ರೋಸೆಸ್ two process a account at the rate of rupees 19.368 adhe 1950 idu amount same irthade okay iga opening stock so opening stock anna matte closing stock anna separate aagi idakotta idene nanu stock account alli thosta idene yake process a alle namge opening stock closing cost opening matte closing stock kotta karana adike naavu ಪ್ರೀವಿಯಸ್ ಪ್ರೋಸೆಸ್ ಇಲ್ಲದೆ ಇದ್ದ ಕಾರಣ ನಮಗೆ ಟ್ರಾನ್ಸ್ಫರ್ ಪ್ರೈಸ್ ತಗೊಳ್ಳಿಕ್ಕೆ ಆಗಲ್ಲ ಹಾಗಾಗಿ ರೀತಿ ಮಾಡಿದ್ವಿ ಓಕೆ ಸೊ ಟು ಓಪನಿಂಗ್ ಸ್ಟಾಕ್ ಎಷ್ಟು ಓಪನಿಂಗ್ ಸ್ಟಾಕ್ ನೋಡಿ ಲುಕ್ ಎಟ್ ದಿ ಪ್ರಾಬ್ಲಮ್ ಓಪನಿಂಗ್ ಸ್ಟಾಕ್ ಈಸ್ 200 ಎಸ್ ಆ್ಯಂಡ್ ದಿಸ್ 200 ಈಸ್ ವ್ಯಾಲ್ಯೂಡ್ ಇದ್ ರೇಟ್ ರುಪೀಸ್ 19 ಅಲ್ಲ ನೋಡಿ ಕೊಟ್ಟಿದೆ ನೋಡಿ ರುಪೀಸ್ 19 ಸೊ 200 × 19 ಟೇಕ್ ಯುವರ್ ಕ್ಯಾಲ್ಕುಲೇಟರ್ 200 × 19 3800
So almost debit side mugito. In your credit side, by closing stock. Closing stock ಏನಾಗಿದೆ ಈಗ ಎಷ್ಟು ಯುನಿಟ್ಸ್ ಅಂತ ನೋಡಿ ಕ್ಲೋಸಿಂಗ್ ಸ್ಟಾಕ್ ಯುನಿಟ್ಸ್ ಲುಕ್ ಅಟ್ ದಿ ಪ್ರಾಬ್ಲಮ್ ಕ್ಲೋಸಿಂಗ್ ಸ್ಟಾಕ್ ಯುನಿಟ್ಸ್ ಇಸ್ 150 ಯುನಿಟ್ಸ್ ಅಮೌಂಟ್ ಕೊಡಲಿಲ್ಲ ಕ್ಯಾಲ್ಕುಲೇಟ್ ಮಾಡಬೇಕು ನಿಮಗೆಲ್ಲ ಗೊತ್ತು ಪ್ರೀವಿಯಸ್ ಪ್ರೋಸೆಸ್ ಟ್ರಾನ್ಸ್ಫರ್ ಪ್ರೈಸ್ ಪ್ರೀವಿಯಸ್ ಪ್ರೋಸೆಸ್ ಟ್ರಾನ್ಸ್ಫರ್ ಪ್ರೈಸ್ ಎಷ್ಟಿಲ್ಲಿ ಇದಲ್ವಾ ಪ್ರೀವಿಯಸ್ ಪ್ರೋಸೆಸ್ ಅಂತ ಇಲ್ಲ ಬಟ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಇದಲ್ವಾ ಇಲ್ಲಿ ಹೇಗೆ ಪ್ರೀವಿಯಸ್ ಪ್ರೋಸೆಸ್ ಅಂತ ಇಲ್ಲ ಆಕ್ಚುಲಿ ತಗೊಳ್ಬೇಕು ಪ್ರೀವಿಯಸ್ ಪ್ರೋಸೆಸ್ ಇದು ಅಲ್ವಾ ಇಲ್ಲಿ ಪ್ರೀವಿಯಸ್ ಪ್ರೋಸೆಸ್ ಇಲ್ಲದೆ ಇದ್ದ ಕಾರಣ ನಾವು ಇಲ್ಲಿ ಸ್ಟಾಕ್ ಅಕೌಂಟ್ ಸೆಪರೇಟ್ ಮಾಡಿದ್ದೇವೆ ಸೊ ಇದಕ್ಕೆ ಪ್ರೀವಿಯಸ್ ಯಾವುದು ಇದೆ ಅಲ್ವಾ ದಿಸ್ ಇಸ್ ನಥಿಂಗ್ ಬಟ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಪ್ರೋಸೆಸ್ ಈ ಅಕೌಂಟ್ ನಿಮಗೆ ನೋಡಿ ಪ್ರಾಬ್ಲಮ್ ನೋಡಿ ಯು ಆರ್ ರಿಕ್ವೈರ್ಡ್ ಟು ಇವ್ಯಾಲ್ಯುಯೇಟ್ ದ ವ್ಯಾಲ್ಯೂ ದ ಕಾಸ್ಟ್ ಅಟ್ ಎ ಕಾಸ್ಟ್ ಓನ್ ಬೈ ಮಂತ್ಸ್ ಪ್ರೊಡಕ್ಷನ್ ಅಕೌಂಟ್ ಅಂತ ಹೇಳಿದ್ದಾನೆ ನಿಮ್ಮ ಆ ಪರ್ಟಿಕ್ಯುಲರ್ ಅಕೌಂಟ್ ಇದ ಕಾಸ್ಟ್ ಆಫ್ ಪ್ರೊಡಕ್ಷನ್ ತಗೊಳ್ಬೇಕು ಕಾಸ್ಟ್ ಆಫ್ ಪ್ರೊಡಕ್ಷನ್ ಎಷ್ಟು ಇಲ್ಲಿ ದಿಸ್ ಇಸ್ ನಥಿಂಗ್ ಬಟ್ 19.368 ಇದೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಇದೆ ಕಾಸ್ಟ್ ಪ್ರೈಸ್ ಇದೆ ಸಿಪಿಯು ಇದೆ ಟ್ರಾನ್ಸ್ಫರ್ ಪ್ರೈಸ್ ಇದೆ ಸೊ ಹಾಗಿದ್ರೆ 150 ಇಂಟು 150 ಇಂಟು 19.368 ಬರುವಂತ ಆನ್ಸರ್ ಕ್ಲೋಸಿಂಗ್ ಸ್ಟಾಕ್ ವ್ಯಾಲ್ಯೂ ಟೇಕ್ ಯುವರ್ ಕ್ಯಾಲ್ಕುಲೇಟರ್ ಎಸ್ ಬರುತ್ತೆ ನೋಡಿ 150 ಇಂಟು 19.368 2905.2 ಸೊ 2905 ತಗೊಳ್ಳೋಲ್ಲ 2905 ಈಗ ರಿಮೈನಿಂಗ್ ಎಲ್ಲಿ ಹೋಗುತ್ತೆ ನೆಕ್ಸ್ಟ್ ಪ್ರೋಸೆಸ್ ಹೋಗುತ್ತೆ ಬೈ ಪ್ರೋಸೆಸ್ ಬಿ ಪ್ರೋಸೆಸ್ ಬಿ ಅಕೌಂಟ್ ಅಲ್ವಾ ನಾವು ಈ ಪ್ರೋಸೆಸ್ ಬಿ ಅಕೌಂಟ್ ಎಲ್ಲಿ ಬರ್ತೈತೆ ಆಕ್ಚುಲಿ ಎ ಕ್ರೆಡಿಟ್ ಎ ಅಕೌಂಟ್ ಮಾಡುವಾಗ ಲಾಸ್ಟ್ ಎಂಟ್ರಿ ಔಟ್ಪುಟ್ ಎಂಟ್ರಿ ಬರುತ್ತೆ ಬಟ್ ಇಲ್ಲಿ ಸ್ಟಾಕ್ ಅಕೌಂಟ್ ಸಪರೇಟ್ ಮಾಡಿದ್ರೆ ಸ್ಟಾಕ್ ಅಕೌಂಟ್ ಅದು ಡಿಫ್ರೆನ್ಸ್ ಯೂನಿಟ್ಸ್ ಮತ್ತೆ ಅಮೌಂಟ್ ಅನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಆಯ್ತು ಸೊ ಇದು ಅರ್ಥ ಆದ್ರೆ ನಿಮ್ಗೆ ಬಿ ಅಕೌಂಟ್ ಸಿ ಅಕೌಂಟ್ ನೀವು ಮಾಡ್ಬೋದು ಸೊ ಟೋಟಲ್ ಎರಡು ಸೈಡ್ 2150 150 ಸೊ ಇಲ್ಲಿಯೂ ಸಹ ಅಷ್ಟೇ ಬರಬೇಕು 41,566 ಬರಬೇಕು ಮೈನಸ್ ಮಾಡಿ ಡಿಫರೆನ್ಸ್ ನೋಡಿ 38,000 ಡಿಫರೆನ್ಸ್ 38,000 ಕ್ಯಾಲ್ಕುಲೇಟ್ ತಗೊಂಡು ನೋಡಿ ಟೋಟಲ್ 41,566 ಸೊ ಇಲ್ಲಿ ಡಿಫರೆನ್ಸ್ ಅಮೌಂಟು ಯುನಿಟ್ಸ್ 2,000 ಆಮೇಲೆ ಅಮೌಂಟು 38,000 ಹಾಗೆ ಹೇಳಿದ್ದಲ್ಲ 38,661 ಇದು ಬ್ಯಾಲೆನ್ಸ್ ಫಿಗರ್ ಹೋಪ್ ದಿಸ್ ಇಸ್ ಕ್ಲಿಯರ್ ನಾವು ಕಮ್ ಟು ದಿ ಅದೇ ರೀತಿಯಲ್ಲಿ ನಾವು ಎ ಅಕೌಂಟ್ ಹೇಗೆ ಮಾಡೋದು ಅದೇ ರೀತಿಯಲ್ಲಿ ಪ್ರೋಸೆಸ್ ಬಿ ಅಕೌಂಟ್ ಕ್ವಿಕ್ಲಿ ವರ್ಕೌಟ್ ಮಾಡೋಣ ಫಸ್ಟ್ ಎಂಟ್ರಿ ಇನ್ಪುಟ್ ಎಂಟ್ರಿ 2 process ಏನಿದು ಎಸ್ ಸ್ಟಾಕ್ ಅಕೌಂಟ್ ಕರೆಕ್ಟ್ ಅಲ್ಲ 2 process ಎ ಅಕೌಂಟ್ ಅಲ್ಲ 2 process ಎಸ್ ಸ್ಟಾಕ್ ಅಕೌಂಟ್ ನೋಡಿ ನೋಡಿ ಎಂಟ್ರಿ ಪಾಸ್ ಮಾಡಿದ ಹೇಗೆ ಪ್ರೋಸೆಸ್ ಬಿ ಅಕೌಂಟ್ ಎಟ್ 2 process ಎ ಸ್ಟಾಕ್ ಅಕೌಂಟ್ ಸೊ ಅದೇ ಯೂನಿಟ್ಸ್ ಅದೇ ಅಮೌಂಟು ಇಲ್ಲಿ ಬರ್ತದೆ ಆಮೇಲೆ ಡೆಬಿಟ್ ಅದರ್ ಎಕ್ಸ್ಪೆನ್ಸಸ್ ಬೇರೆ ಎಕ್ಸ್ಪೆನ್ಸ್ ಡೆಬಿಟ್ ಮಾಡಿ ಯಾವುದೆಲ್ಲ ಇದೆ ಮಟೀರಿಯಲ್ಲು ಲೇಬರು ಓವರ್ ಹೆಡ್ ಅಲ್ವಾ ಓಕೆ ಮಟಲ್ ಅಮೌಂಟ್ ಎಷ್ಟು ನೋಡಿ ಮಟಲ್ ಅಮೌಂಟು ಲುಕ್ ಎಟ್ ದಿ ಪ್ರಾಬ್ಲಮ್ 3,000 ಆಮೇಲೆ ಲೇಬರ್ 8,000 ಕರೆಕ್ಟ್ ಅಲ್ಲ ನೋಡಿ ಲುಕ್ ಎಟ್ ದಿ ಪ್ರಾಬ್ಲಮ್ ವರ್ಕ್ ಎಕ್ಸ್ಪೆನ್ಸಸ್ಸು 1,000 ರೈಟ್
So like almost debit side mugito. Next to credit side by normal loss. By normal loss. Percentage nodi, normal loss is 5% idane. So normal loss 5%. 5% yavadra mele 5% of import. Andre 5% of 2000. So 100 units bantu. Amount is to one unit ge A and B same alo 100 rupees idane. So agagi amount also 100 rupees, very easy. ಇಲ್ಲಿ ನಾರ್ಮಲ್ ಲಾಸ್ ಬಂದ ಕಾರಣ ಯು ಮೇ ಗೆಟ್ ಎಬ್ನಾರ್ಮಲ್ ಲಾಸ್ ಬರ್ಬೋದು ಆರ್ ಯು ಮೇ ಗೆಟ್ ಎಬ್ನಾರ್ಮಲ್ ಗೇನ್ ಆಲ್ಸೋ ಗೊತ್ತಿಲ್ಲ ಲೀವ್ ಸಮ್ ಸ್ಪೇಸ್ ಅಂಡ್ ಐ ರೈಟ್ ದಿ ಲಾಸ್ಟ್ ಎಂಟ್ರಿ ಬೈ ಇಲ್ಲಿ ಸೈನ್ ಮಾಡ್ಬೇಕೀಗ ಪ್ರೊಸೆಸ್ ಸಿ ಅಕೌಂಟ್ ಬರೋದಲ್ಲ ಎಂತ ಮಾಡ್ಬೇಕು ಇವಾಗ ಸ್ಟಾಕ್ ಅಕೌಂಟಿಗೆ ನಾವು ಎಂಟ್ರಿ ಮಾಡ್ಕೊಂಡು ಸ್ಟಾಕ್ ಅಲ್ಲಿ ಓಪನಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ತೋರಿಸ್ಕೊಂಡು ಮತ್ತೆ ಸಿ ಅಕೌಂಟಿಗೆ ಹೋಗುದು ಹಾಗಿದ್ರೆ ಬೈ ಪ್ರೊಸೆಸ್ By process B of our shop yes B is a stock account B is a stock account hello no output of the process B is nodi output of process B is to look at the problem 1920 amount to idike balance sheet idu ಸೊ ಈಗ ಯೂನಿಟ್ಸ್ ಕಾಲಮ್ ಟೋಟಲ್ ಮಾಡಿ ಇಲ್ಲಿ 2000 ಇದೆ ಇಲ್ಲಿ 1900 ಇಲ್ಲಿ ಕ್ರೆಡಿಟ್ ಸೈಡ್ ಟೋಟಲ್ ಜಾಸ್ತಿ ಇದೆ ಅಲ್ವಾ ಸೊ ಕ್ರೆಡಿಟ್ ಸೈಡ್ ಟೋಟಲ್ ಜಾಸ್ತಿ ಇದೆ ಕಾರಣ ಡೆಬಿಟ್ ಸೈಡ್ ಶಾರ್ಟೇಜ್ ಆಯಿತು ಸೊ 2025 ಡೆಬಿಟ್ ಸೈಡ್ ಶಾರ್ಟೇಜ್ ಅಂದ್ರೆ 25 ಯೂನಿಟ್ಸ್ ಶಾರ್ಟೇಜ್ ಅಂತಲ್ವಾ ಸೊ 25 ಯೂನಿಟ್ಸ್ ಶಾರ್ಟೇಜ್ ಬಂತು ಸೊ ಡೆಬಿಟ್ ಸೈಡ್ ಶಾರ್ಟೇಜ್ ನಿಮಗೆ ಗೊತ್ತೇನದು ಡೆಬಿಟ್ ಸೈಡ್ ಶಾರ್ಟೇಜ್ ನಥಿಂಗ್ ಬಟ್ nothing but abnormal gain alwa okay normal gain balance figure 25 units so abnormal gain ge value calculate madthe ge nimge gottu formula ncnp divided by np into abnormal gain units adike en madbeku now roughly total maadi yes barantho 50000 debited alwa 50000 661 minus scrap value credited 100 so minus maadi aga nimge esu bantu illi 50561 bantu ಇದು ಎನ್ ಸಿ ಎನ್ ಪಿ ಡಿವೈಡ್ ಬೈ ಎನ್ ಪಿ ಮಾಡ್ಬೇಕಲ್ವಾ ಎನ್ ಪಿ ಹೇಗೆ ಮಾಡೋದು ಇನ್ಪುಟ್ ಯೂನಿಟ್ಸ್ ಮೈನಸ್ ಇನ್ಪುಟ್ ಯೂನಿಟ್ಸ್ 2000 ಮೈನಸ್ ಆಫ್ ನಾರ್ಮಲ್ ಲಾಸ್ ಪ್ಲಸ್ ವೇಸ್ಟೇಜ್ ವೇಸ್ಟೇಜ್ ಇಲ್ಲಿ ಜೀರೋ ನಾರ್ಮಲ್ ಲಾಸ್ ಮಾತ್ರ 100 ಯೂನಿಟ್ಸ್ ಇದೆ ಸೊ ಡಿವೈಡ್ ಬೈ 1900 ಡಿವೈಡ್ ಬೈ 1900 ಇಂಟು ಅಬ್ನಾರ್ಮಲ್ ಗೇನ್ ಯೂನಿಟ್ಸ್ ಅಲ್ವಾ ಸೊ ಆಗಿದ್ರೆ 50,561 ಯೂನಿಟ್ಸ್ ಅಲ್ಲ ರುಪೀಸ್ ಡಿವೈಡ್ ಬೈ 1900 ಯೂನಿಟ್ಸ್ ಇಂಟು ಅಬ್ನಾರ್ಮಲ್ ಗೇನ್ ಈಸ್ 25 ಸೊ ಆನ್ಸರ್ ಈಸ್ ಎಷ್ಟು ಬಂತು ನಿಮಗೆ 665.27 ಬಂತ ಸೊ 665 ತಗೊಳ್ಳೋಣ 665 ಓಕೆ ಯು ಗಾಟ್ ದ ಸೇಮ್ ಆನ್ಸರ್ ನಾನು ಕ್ಯಾಲ್ಕುಲೇಷನ್ ತೋರಿಸ್ತಾ ಇಲ್ಲ ಯಾಕಂದ್ರೆ ಲಾಸ್ಟ್ ಕಾಲ್ ಬಂದಾಗ ನಿಮ್ಗೆ ಗೊತ್ತಿದೆ ಸರಿ ಈಗ ಇಲ್ಲಿ ಆಲ್ಮೋಸ್ಟ್ ಅಬ್ನಾರ್ಮಲ್ ಗೇನ್ ಬಂದ ಕೂಡ ನೆಕ್ಸ್ಟ್ ಈಗ ಅಕೌಂಟ್ ಕ್ಲೋಸ್ ಮಾಡಿ ಸೊ ಅಮೌಂಟ್ ಟೋಟಲ್ ಮಾಡಿ 51,000 ಬ್ಯಾಲೆನ್ಸ್ ಫಿಗರ್ ಕ್ಯಾಲ್ಕುಲೇಟ್ ಮಾಡಿ ಕ್ಯಾಲ್ಕುಲೇಟರ್ ಬೇಡ 51,226 ಅಲ್ವಾ 100 ರುಪೀಸ್ ಮೈನಸ್ ಮಾಡಿದ್ರೆ ಅದ್ರ ಟೋಟಲ್ ಇಂದ ಸೊ 8 ರುಪೀಸ್ ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ಬರುತ್ತೆ ನೋಡಿ 51,226 ಡಿವೈಡ್ ಬೈ 1925 ಯು ವಿಲ್ ಗೆಟ್ ಆನ್ಸರ್ 26.611 ಈಗ ಪ್ರೊಸೆಸ್ ಬಿ ಸ್ಟಾಕ್ ಅಕೌಂಟ್ ಆಗ ಎ ಸ್ಟಾಕ್ ಅಕೌಂಟ್ ಮಾಡ್ತಾರೆ ಹಾಗೆ ಬಿ ಸ್ಟಾಕ್ ಅಕೌಂಟ್ ಮಾಡಬೇಕು ಐ ಥಿಂಕ್ ಇದು ಅರ್ಥ ಆಯ್ತು ನಿಮಗೆ
सो बट आई कंप्लीट मानी करते हैं सो इली प्रोसेस बी अकाउंट एंट्री पास मारी सेम अमाउंट सेम यूनिट एंट्री पास मारी दो सो डे नेक्स्ट टू ओपनिंग स्टॉक ओपनिंग स्टॉक एसटीजी नोडी यूनिट्स एसटीजी नोडी ओपनिंग स्टॉक यूनिट्स लुक एट द प्रॉब्लम 300 यूनिट्स अल्वा 300 यूनिट्स ಹೇಗೆ ವ್ಯಾಲ್ಯೂ ಮಾಡಬೇಕಂತ ಹೇಳಿದ್ದಾನೆ 300 ಯೂನಿಟ್ಸ್ ಅಟ್ ರೇಟ್ ಆಫ್ ರುಪೀಸ್ 27 ಸೊ 327 ಅಂತ ಹೇಳಿದ್ರೆ 8100 ಹೇಗೆ ಬಂತಿದ್ದು 300 ಯೂನಿಟ್ಸ್ ಇಂಟು ಗಿವನ್ ರೇಟ್ ಓಪನಿಂಗ್ ಸ್ಟಾಕ್ 27 ಸೊ 300 ಇಂಟು 27 8100 ನಾವು ಕಮ್ ಟು ಕ್ರೆಡಿಟ್ ಸೈಡ್ ಅಲ್ಲಿ ಬೈ ಕ್ಲೋಸಿಂಗ್ ಸ್ಟಾಕ್ ಯೂನಿಟ್ಸ್ ಎಷ್ಟು ನೋಡಿ ಲುಕ್ ಅಟ್ ದಿ ಕ್ಲೋಸಿಂಗ್ ಸ್ಟಾಕ್ ಯೂನಿಟ್ಸ್ ಇಸ್ ಎಷ್ಟು ಸಿಕ್ಕಿದ ಕ್ಲೋಸಿಂಗ್ ಸ್ಟಾಕ್ ಇಸ್ 400 ಯೂನಿಟ್ಸ್ ಅಲ್ವಾ 400 ಯೂನಿಟ್ಸ್ ಸೊ ಯೂನಿಟ್ಸ್ 400 ಈಗ ವ್ಯಾಲ್ಯೂ ಮಾಡೋದು ಎಷ್ಟು ಯಾವ ರೇಟ್ ವಾಟ್ ಇಸ್ ದ ರೇಟ್ 400 ಇಂಟು ಪ್ರೀವಿಯಸ್ ಪ್ರೊಸೆಸ್ ಇನ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಟ್ರಾನ್ಸ್ಫರ್ ಪ್ರೈಸ್ ಸಿಪಿಯು ಎಷ್ಟು 26.1 ಅಲ್ವಾ 26.611 ಸೊ ಯು ವಿಲ್ ಗೆಟ್ ಯೂನಿಟ್ಸ್ ಕಾಲಮ್ 400 ಕರೆಕ್ಟ್ ಅಲ್ಲ ಸೊ ಯು ವಿಲ್ ಗೆಟ್ 10,644 ಇದು ಬ್ಯಾಲೆನ್ಸ್ ಫಿಗರ್ ಆಗುತ್ತೆ ಟೋಟಲ್ ಮಾಡಿ ಸೊ 2225 So balance figure will be 1,825. Both units mata amount yedu sa balance figure amount column total madi 59,326. So balance figure will be 59,326 minus 10,644 calculate madi. ಎಷ್ಟು ಬರುತ್ತೆ ನೋಡಿ ನೋಡಿದ್ರ 48,682 ಸರಿಲ್ಲ ಎಸ್ ಇನ್ನು ಲಾಸ್ಟ್ ಪ್ರೋಸೆಸ್ ಸಿ ಅಕೌಂಟ್ ಇಲ್ಲಿ ನಾವು ಎಂಟ್ರಿ ಪಾಸ್ ಮಾಡ್ಬೇಕು ಹೇಗೆ ಪ್ರೋಸೆಸ್ ಬಿ ಅಕೌಂಟ್ ಅಲ್ಲಿ ಲಾಸ್ಟ್ ಎಂಟ್ರಿ ಹೇಗಿರ್ತದೆ ಬೈ ಪ್ರೋಸೆಸ್ ಸಿ ಅಕೌಂಟ್ ಆಗ್ಬೇಕಲ್ವಾ ಬೈ ಪ್ರೋಸೆಸ್ ಸಿ ಅಕೌಂಟ್ ಸೊ ಹಾಗಿದ್ರೆ ಇದು ನಮಗೆ ಇನ್ಪುಟ್ ಆಗಿ ಬರುತ್ತೆ ಇಲ್ಲಿ ಸಿಗೆ ಸೊ 2 ಪ್ರೋಸೆಸ್ this stock account correct alam so in this buy alla do agbeko clear yes ille sa do agbeko alva fine right to process this stock account nodide alva nodi ಪ್ರೋಸೆಸ್ ಸಿ ಅಕೌಂಟ್ ಡೆಟರ್ ಟು ಪ್ರೋಸೆಸ್ ಬಿ ಸ್ಟಾಕ್ ಅಕೌಂಟ್ ಎಂಟ್ರಿ ಪಾಸ್ ಮಾಡಿದ ಸೇಮ್ ಇದೆ ನೆಕ್ಸ್ಟ್ ಡೆಬಿಟ್ ದಿ ಅದರ್ ಎಕ್ಸ್ಪೆನ್ಸಸ್ ನಾವು ಕಮ್ ಟು ಸಿ ಅಕೌಂಟ್ಗೆಲ್ಲ ಡೆಬಿಟ್ ಮಾಡಿ ಯಾವುದೆಲ್ಲ ಇದೆ ಎಕ್ಸ್ಪೆನ್ಸಸ್ ನಿಮ್ಗೆ ಗೊತ್ತು ಮಟೀರಿಯಲ್ ಲೇಬರ್ ಅಲ್ವಾ ಸೊ ಮಟೀರಿಯಲ್ ಅಮೌಂಟು 2,000 ಆಮೇಲೆ ಡೈರೆಕ್ಟ್ ಲೇಬರು 6,000 quickly do it and work expenses 3,000 right credit side alli normal loss by normal loss percentage nodi normal loss percentage 10%
10% ಯಾವುದರ ಮೇಲೆ 10% ಆಫ್ 1825 into 10% ಅಂತ ಹೇಳಿದ್ರೆ 182.5 ಬಂತು 182.5 ಬಂತು ಸೊ 182.5 ಅಂತ ಅಂದ್ರೆ ನಾನು 183 ಯೂನಿಟ್ ತಗೊಳ್ತೇನೆ ಅಂಡ್ 183 ರೀಸೇಲ್ ವ್ಯಾಲ್ಯೂ ಎಷ್ಟಂತೆ ಒಂದು ಯೂನಿಟ್ಗೆ ರುಪೀಸ್ 10 ಅಂತ ಹೇಳಿರ್ಬೇಕಲ್ಲ ನೋಡಿ ಲುಕ್ ಅಟ್ ದಿ ಪ್ರಾಬ್ಲಮ್ ಸಾರಿ ರುಪೀಸ್ 4 ನಾಟ್ 10 ರುಪೀಸ್ 4 ಅಂತ ಹೇಳಿದ್ರು ನೋಡಿ ಎ ಅಂಡ್ ಬಿ ಸೋಲ್ಡ್ ಅಟ್ ರುಪೀಸ್ 1 ಪರ್ ಯೂನಿಟ್ ಅಂಡ್ ದಟ್ ಆಫ್ ಪ್ರೊಸೆಸ್ ಸಿ ಅಟ್ ರುಪೀಸ್ 4 ಪರ್ ಯೂನಿಟ್ ಸೊ 183 ಇಂಟು 4 183 ಇಂಟು 4 ಅಂತ ಹೇಳಿದ್ರೆ 732 ಕ್ಲಿಯರ್ ಸೊ ನಾರ್ಮಲ್ ಲಾಸ್ ಇದ್ದ ಕಾರಣ ದೇರ್ ಇಸ್ ಎ ಚಾನ್ಸ್ ಆಫ್ ಗೆಟಿಂಗ್ ಎಬ್ ನಾರ್ಮಲ್ ಲಾಸ್ ಗೊತ್ತಿಲ್ಲ ನಮಗೆ ನಾವು ಕಮ್ ಟು ದಿ ಲಾಸ್ಟ್ ಎಂಟ್ರಿ ಲಾಸ್ಟ್ ಎಂಟ್ರಿ ಯಾವ್ದು ಬರುತ್ತೆ ಹೇಳಿ ಲಾಸ್ಟ್ ಎಂಟ್ರಿ ಬೈ ಪ್ರೊಸೆಸ್ ಸೀಸ್ ಸ್ಟಾಕ್ ಅಕೌಂಟ್ ಸ್ಟಾಕ್ ಅಕೌಂಟ್ಗೆ ಹೋಗಿ ಮತ್ತೆ ಹೋಗ್ಬೇಕಲ್ವಾ ಸೀಸ್ ಸ್ಟಾಕ್ ಅಕೌಂಟ್ ಓಕೆ ಎಷ್ಟು ಅದು ಔಟ್ಪುಟ್ ಎಷ್ಟು ನೋಡಿ ಔಟ್ಪುಟ್ ಆಫ್ ದಿ ಪ್ರೊಸೆಸ್ ಈಸ್ 1590 1590 ಅಮೌಂಟ್ ಟು ಬ್ಯಾಲೆನ್ಸಿಂಗ್ ಫಿಗರ್ ಸರಿಯಾ ಈಗ ಟೋಟಲ್ ಮಾಡಿ ಯಾವ ಕಡೆ ಟೋಟಲ್ ಜಾಸ್ತಿ ಇದೆ ಡೆಬಿಟ್ ಸೈಡ್ ಟೋಟಲ್ ಜಾಸ್ತಿ ಇದೆ ಸೊ ಕ್ರೆಡಿಟ್ ಸೈಡ್ ಶಾರ್ಟೇಜ್ ಬರುತ್ತೆ ಕ್ರೆಡಿಟ್ ಸೈಡ್ ಶಾರ್ಟೇಜ್ ಬಂದ ಕಾರಣ ಗೊತ್ತು ಏನಿದು ಬೈ ಎಬ್ನಾರ್ಮಲ್ ಎಂ ಆರ್ ಎಂ ಎಲ್ ಎಬ್ನಾರ್ಮಲ್ ಲಾಸ್ ಎಷ್ಟು ಬಂತು ನೋಡಿ ಡಿಫರೆನ್ಸ್ ಎಬ್ನಾರ್ಮಲ್ ಲಾಸ್ ಡಿಫರೆನ್ಸ್ ಎಷ್ಟು ಬಂತು ನೋಡಿ ನಮಗೆ ಟೋಟಲ್ ಎಷ್ಟಾಗಬೇಕು 1825 ಆಗಬೇಕು 1825 ಟೋಟಲ್ ಆಗಬೇಕು ಸೊ ಮೈನಸ್ 1590 ಆ್ಯಂಡ್ ಮೈನಸ್ 183 ಸೊ ಡಿಫರೆನ್ಸ್ ಎಬ್ನಾರ್ಮಲ್ ಲಾಸ್ 52 ಯೂನಿಟ್ಸ್ ಆಲ್ ಆಫ್ ಯು ಗಾಟ್ 52 ಯೂನಿಟ್ಸ್ ಎಬ್ನಾರ್ಮಲ್ ಲಾಸ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿ ಹೇಗೆ ಎನ್ ಸಿ ಎನ್ ಪಿ ಡಿವೈಡ್ ಬೈ ಎನ್ ಪಿ ಇಂಟು ಎಬ್ನಾರ್ಮಲ್ ಲಾಸ್ ಯೂನಿಟ್ಸ್ ಸೊ ಎನ್ ಸಿ ಎನ್ ಪಿ ಹೇಳಿದ್ರೆ ನಿಮ್ಗೆ ಗೊತ್ತು ಟೋಟಲ್ ಕಾಸ್ಟ್ ಡೆಬಿಟೆಡ್ ಎಷ್ಟದು 59,682 ಮೈನಸ್ ಸ್ಕ್ರಾಪ್ ವ್ಯಾಲ್ಯೂ ಕ್ರೆಡಿಟೆಡ್ 732 59,682 ಮೈನಸ್ ಸ್ಕ್ರಾಪ್ ವ್ಯಾಲ್ಯೂ ಕ್ರೆಡಿಟೆಡ್ 732 ಸೊ ನಿಮ್ಗೆ ಎಷ್ಟು ಬಂತು ಇಲ್ಲಿಗ 58,950 ನಾನು ಸಹ ಕ್ಯಾಲ್ಕುಲೇಟರ್ ಮಾಡ್ತಾ ಇದ್ದೇನೆ ಸೊ ಐ ಮೇಕ್ ಕಮಿಟ್ ಮಿಸ್ಟೇಕ್ ಹೇಳಿಕ್ಕಾಗಲ್ಲ ಈಗ ಡಿವೈಡ್ ಬೈ ಎನ್ ಪಿ ಎನ್ ಪಿ ಹೇಳಿದ್ರೆ ಏನು ಇನ್ಪುಟ್ ಯೂನಿಟ್ಸ್ ಇನ್ಪುಟ್ ಯೂನಿಟ್ಸ್ ಎಷ್ಟು 1825 ಯೂನಿಟ್ಸ್ ಮೈನಸ್ ಮೈನಸ್ ಆಫ್ ಟೂ ಥಿಂಗ್ಸ್ ಯಾವುದಲ್ಲ ನಾರ್ಮಲ್ ಲಾಸ್ ಯೂನಿಟ್ಸ್ ಮತ್ತೆ ವೇಸ್ಟೇಜ್ ಯೂನಿಟ್ಸ್ ಇಲ್ಲಿ ನಾರ್ಮಲ್ ಲಾಸ್ ಮಾತ್ರ ಇರೋದು ಸೊ ಮೈನಸ್ 183 ವೇಸ್ಟೇಜ್ ಇಲ್ಲ ಝೀರೋ ಸೊ 1642 ಅಂತ ಎನ್ ಪಿ ಇಂಟು 52 ಯೂನಿಟ್ಸ್ ಇಂಟು ಅಬ್ನಾರ್ಮಲ್ ಗೇನ್ ಯೂನಿಟ್ಸ್ ನೋಡೋಣ 58,000 ಎಷ್ಟು ಬರುತ್ತೆ ನೋಡೋಣ 58,950 ಡಿವೈಡ್ ಬೈ 1642 ಇಂಟು ಎಬ್ನಾರ್ಮಲ್ ಲಾಸ್ ಯೂನಿಟ್ಸ್ ಎಷ್ಟು ಬಂತು ಎಬ್ನಾರ್ಮಲ್ ಲಾಸ್ 52 ಸೊ ಆನ್ಸರ್ ಈಸ್ 1866.86 ಸೊ ಹಾಗಿದ್ರೆ 1867 ಮಾಡುವಲ್ಲ 1867 ಇಸ್ ಎಬ್ನಾರ್ಮಲ್ ಲಾಸ್ ನಾವು ಕ್ಲೋಸ್ ಯುವರ್ ಅಕೌಂಟ್ ಸೊ ಡೆಬಿಟ್ ಸೈಡ್ ಟೋಟಲ್ ಕ್ರೆಡಿಟ್ ಸೈಡ್ ಟೋಟಲ್ ಸೇಮ್ ಇರಬೇಕು 59,682 ಎರಡು ಕಡೆ ಸೇಮ್ ಇರಬೇಕು ಸೊ ಬ್ಯಾಲೆನ್ಸ್ ಫಿಗರ್ ಎಷ್ಟು ಬರುತ್ತೆ ನೋಡಿ ಇಲ್ಲಿ ಬ್ಯಾಲೆನ್ಸ್ ಫಿಗರ್ ಎಷ್ಟು ಬರುತ್ತೆ ನೋಡಿ 59,682 ಮೈನಸ್ ದೀಸ್ ಟು ಸೊ ಚೆಕ್ ಇಟ್ 57,083 ಎಟ್ ರುಪೀಸ್ ಕ್ಯಾಲ್ಕುಲೇಟ್ ಮಾಡಿ 57,083 ಡಿವೈಡ್ ಬೈ 1590 ಎಷ್ಟು ಬರುತ್ತೆ ನೋಡಿ ಎಟ್ ರುಪೀಸು 35.901 ಇದು ಸ್ಟಾಕ್ ಅಕೌಂಟ್ ಅಲ್ವಾ ಹಾಗಾಗಿ ಪ್ರೋಸೆಸ್ ಸಿ ಸ್ಟಾಕ್ ಅಕೌಂಟ್ ಲಾಸ್ಟ್ ಈಗ ಸೊ ಇದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಫಸ್ಟ್ ಎಂಟ್ರಿ ಆಗಿ ಬರುತ್ತೆ ಬಟ್ ಇಲ್ಲಿ ಪ್ರೋಸೆಸ್ ಸಿ ಅಕೌಂಟ್ ಅಂತ ಮಾತ್ರ ಹಾಕಿದ್ರೆ ಆಯಿತು ಟೂ ಪ್ರೋಸೆಸ್ ಸಿ ಅಕೌಂಟ್ ಬೈ ಎಲ್ಲ ಅಲ್ವಾ ಟೂ ಪ್ರೋಸೆಸ್
see account, same amount, same. Next door, opening stock ko entry maadi to opening stock. To opening stock. To opening stock. Opening stock is not opening stock is not opening stock. Look at the problem. Opening stock of process C is 500. And how to evaluate? How to evaluate this opening stock? That's also given. Rate at the rate of rupees 36.5. So 500 into 36.5. So you will get 18,250. Correct, la? You know, since there is no further process, ultimately stock and also finish stock account. So last buy initial stock account. By finish stock account. So total money. Total 2090. So it is balance figure. Ill use as tag back 2090. Amount calculate money. Ill use amount estate back 75,333. Will you sir? Balance figure is also same. Alvas 75,000. And calculate at rupees, calculate madi. Hey, calculate madi. 75,333 divided by 2,290. 36. At rupees 36.044. Suppose in the problem again, prepare necessary other accounts. Suppose you got abnormal loss account, prepare abnormal gain account, prepare money. Okay, so depends on the problem. Suppose in the normal loss account, normal loss account, abnormal loss, abnormal gain, normal loss. So I think we have finished the today's class problem. So with this, I have completed entire process costing. And for tomorrow's class, and I'll send you the one or two homework problem. Okay. So till then, have a nice time. Thank you very much. We'll meet in the next session. Till then, have a nice time and safe. Stay at home. Thank you.